ಬ್ರದರ್, ನಿನ್ಗೊಂದ್ ಹ್ಯಾಪಿ ನ್ಯೂಸ್. ಆ ಜಾನಕಿ ರಾಮು ತಿನ್ನಕ್ಕಿಲ್ದೆ ಹಸುವಿನಿಂದ ವಿಲ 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 ಅಂತ ಮಾತಾಡ್ತಾ ಇದಾರೆ. ನಿಮ್ಗೆ ಎದುರುಕೊಂಡು ಊರ್ನ ಯಾರು ಅವನಿಗೆ ಕೆಲಸ ಕೊಡ್ತಾ ಇಲ್ಲ. ಪಾಪ. ಲೋ ಅಕ್ಕ. ಗುರು. ಹೋಗಿ ಆ ರಾಮನ್ ಕರ್ಕೊಂಬಾರ. ಆಯ್ತು. ಏ ರಾಮು, ಈ ಊರ್ನಲ್ಲಿ ನಿಂಗೆ ಕೆಲ್ಸಾನು ಸಿಗಲ್ಲ, ಸಾಲಾನು ಕೊಡಲ್ಲ. ನನ್ ಮಾತು ಕೇಳು, ರಾಜಪ್ಪನವ್ರ ಹತ್ರ ಹೋಗೋಣ ಬಾ. ಹ್ಮ್, ನಾನ್ ಬರಲ್ಲ, ನಮ್ಗೂ ಅವ್ರಿಗೆ ಆಗಲ್ಲ. ಯಾವತ್ತೋ ನಡೆದದ್ನ ಮನಸ್ಸಿನಲ್ಲಿ ಇಟ್ಕೊಂಡು ಯಾಕೆ ಕೊರಕ್ತೀಯೋ ನೋಡು. ಕಟ್ಕೊಂಡು ಹೆಂಡತಿಗೆ ಕಷ್ಟ ಕೊಡೋದ್ ನ್ಯಾಯನ? ಬಾರಯ್ಯ, ಯಾರು ಏನಾದ್ರೆ ನಮ್ಗೇನು, ನಮಗೆ ನಮ್ಮ ಸುಖ ಮುಖ್ಯ. ಬಾ ರಾಮು, ಬಾ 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 ಬಾ. ನೋಡು, ಬೈತಾ ಇದ್ದವನು ಯಾಕೆ ಕರೆಸಿದಾನೆ ಅಂತ ನೀನ್ ಎದ್ರಿಕೋಬೇಕಾಗಿಲ್ಲ. ಒಂದ್ ಹೆಣ್ಣಿಂದ ನಮ್ಮಿಬ್ರು ಮಧ್ಯೆ ವೈಮನಸ್ಸಾಯ್ತು, ಅದನ್ನಿಬ್ರು ಮರ್ತು ಬಿಡೋಣ. ಈಗ ನಾನು ಹೇಳಿದಾಗ ನೀನು ಕೇಳಿದ್ರೆ ಮಾಡೋದಕ್ಕೆ ಕೆಲಸ, ತಿನ್ನೋದಕ್ಕೆ ಅನ್ನ, ಎರಡೂ ಸಿಗುತ್ತೆ. ನಾನೇನ್ ಮಾಡ್ಬೇಕು? ಏ ರಾಮಾಯಣ ನೋಡಿಲ್ವೇನೋ? ಪಾದುಕಾ ಪಟ್ಟಾಭಿಷೇಕ, ಶ್ರೀರಾಮಚಂದ್ರನ ಚಪ್ಪಲಿನ ತನ್ನ ತಮ್ಮ ಭರತ ತಲೆ ಮೇಲೆ ಹೊತ್ಕೊಳ್ಳಿಲ್ವಾ? ಸೇಮ್ ಸೀನು ರಿಪೀಟ್ ಅಮ್ಮ. ನೀನು ಭರತ, ಇವರು ಶ್ರೀರಾಮಚಂದ್ರ ಪ್ರಭು. ಪ್ರಭುಗಳೇ. ಅಪರಾಧ ಮಾಡಿರೋರ್ ತಲೆ ಮೇಲೆ ಚಪ್ಪಲಿ ಹೊರಿಸ್ಬೇಕೆ ಹೊರತು ಯಾವ ಅಪರಾಧನು ಮಾಡ್ದಿರೋ ನನ್ ಗಂಡ ಯಾಕೆ ಚಪ್ಪಲಿ ಹೊರಬೇಕು? ತಿನ್ನ ಕನ್ನ ಸಿಗದೆ ಇದ್ರೆ ಹಸುವಿನಿಂದ ಪ್ರಾಣ ಬಿಡ್ತೀವಿ ಹೊರತು ನಿನ್ನಂಥವ್ನ ಹತ್ರ ಕೈ ಚಾಚಲ. ನೀನ್ ತಿಂದ್ ಬಿಸಾಕಿದ್ ಎಂಜಿಲ್ ಮೂಳೆಗಳಿಗೆ ಆಸೆ ಪಟ್ಟು ನೀನ್ ಮಾಡೋ ತಪ್ಪುಗಳಿಗೆಲ್ಲ ತಾಳ ಹಾಕ್ತಾ ನಿನ್ ಸುತ್ತ ಬಾಲ ಅಲ್ಲಾಡ್ಸ್ಕೊಂಡು ಸುತ್ತೋ ನಾಯಿಗಳಿದಾವಲ್ಲ, ಅವ್ರ ತಲೆ ಮೇಲೆ ಹೊರಸೋ ಚಪ್ಪಲಿನ. ಆಗ್ಲಾದ್ರೂ ಈ ನಾಯಿಗಳಿಗೆ ಬುದ್ಧಿ ಬರ್ಬೋದೋ ಏನೋ. ಇಂಥ ಕಜ್ಜಿ ನಾಯಿನ ಹೊಡೆದು ನಿಮ್ ಕೈ ಯಾಕೆ ಹೋಲ್ಸ್ ಮಾಡ್ಕೋತೀರಾ? ನೋಡ್ದ್ಯಾ ನನ್ನ ಗಂಡನ ವಿಶ್ವರೂಪನ? ಅವತ್ ಏನ್ ಹೇಳ್ದೆ ನೀನು? ನನ್ನ ನಾನು ಕಾಪಾಡ್ಕೊಳ್ಳೋದಲ್ದೆ ನನ್ ಗಂಡನ್ನು ನಾನ್ ಕಾಪಾಡ್ಕೋಬೇಕು ಅಂತ ಗೇಲಿ ಮಾಡ್ದೆ. ಇವತ್ತು ನನ್ನ ಗಂಡನೇ ನನ್ನ ಕಾಪಾಡ್ದ. ಇಂಥ ನನ್ನ ಗಂಡ ನಿನ್ ಕಾಲಿನ ಚಪ್ಪಲಿನ ತಲೆ ಮೇಲೆ ಹೊರಕ್ ಸಿದ್ಧವಾಗಿದ್ದಾರೆ ಅಂದ್ರೆ ನಿಮಗೆ ತಲೆಬಾಗಿ ಅಲ್ಲ. ಹೆತ್ತ ತಾಯಿ ಕಟ್ಕೊಂಡಿರೋ ಹೆಂಡ್ತಿನ ಉಪವಾಸ ಇಡಬಾರ್ದು ಅಂತ. ಜಾನಕಿ, ಕರಿಮಣಿ ಯಾಕೆ ತೆಗಿತಾ ಇದೆಯಮ್ಮ? ಅತ್ತೆ, ಹಸ್ಕೊಂಡು ಎಷ್ಟು ದಿವಸ ಅಂತ ಉಪವಾಸ ಇರಕ್ಕಾಗುತ್ತೆ? ಅದಕ್ಕೆ ಅಂತ ಬಳೆ ತೆಗ್ದಿದ್ಯಾ, ಸರ ತೆಗ್ದಿದ್ಯಾ, ಅದನ್ನೆಲ್ಲ ಮಾರಿ ಇಷ್ಟು ದಿವಸ ನಮ್ಮನ್ ಸಾಕಿದ್ಯಾ? ನಮ್ಮಿಂದ ನಿನಗೆ ಕಷ್ಟನೇ ಹೊರತು ಸುಖ ಸಂತೋಷ ಯಾವುದು ಸಿಗ್ಲಿಲ್ಲಮ್ಮ. ನೋಡಮ್ಮ, ಕರಿಮಣಿ ಸರ ಹೆಣ್ಣಿಗೆ ಮುತ್ತೈದೆತನ ಸೌಭಾಗ್ಯನಮ್ಮ. ದಯವಿಟ್ಟು ಅದನ್ನ ತೆಗಿಬಿಡ ತಾಯಿ. ಹೌದು ಜಾನಕಿ, ಅಮ್ಮನ ಮನ್ಸು ನೋಯಿಸ್ಬೇಡ. ಹಾಗಾದ್ರೆ ಏನ್ರಿ ಮಾಡೋದು? ಈ ಊರಲ್ಲಿ ಯಾರು ನಮಗ್ ಸಹಾಯ ಮಾಡ್ತಾ ಇಲ್ಲ, ಯಾರು ಕೆಲ್ಸ ಕೊಡ್ತಾ ಇಲ್ಲ. ನಮ್ಗೆ ಇದ್ದಿದ್ದೊಂದು ಆಧಾರ ಕೋಳಿ ಫಾರ್ಮ್ ಕೂಡ ಸುಟ್ಟೋಯ್ತು. ಜಾನಕಿ, ಈ ಕಲ್ ಹೆಂಟೆ ಇರೋ ಜಾಗದಲ್ಲೇ ನಾವು ಮನೆ ಕಟ್ಕೊಂಡಿದೀವಿ. ಇನ್ನು ಉಳ್ದಿರೋ ಭೂಮಿಯಲ್ಲೇ ನಮ್ಮ ಮುಂದಿನ ಜೀವನ. ಅಮ್ಮ, ಮನುಷ್ಯರನ್ನ ನಂಬಿ ಹಾಳಾದವರಿದ್ದಾರೆ, ಆದ್ರೆ ನಿನ್ನನ್ನ ನಂಬಿ ಹಾಳಾದವರಿಲ್ಲ. ನಿನ್ನನ್ನೇ ನಂಬಿದೀವಿ, ನಮಗ ಅನ್ನ ಕೊಟ್ಟು ಕಾಪಾಡಮ್ಮ. ಈ ಹೊಲ ಉಳೋ ಹಾಗಿಲ್ಲ, ಇದು ಕೋರ್ಟ್ ಆರ್ಡರ್. ಕೋರ್ಟ್ ಆರ್ಡರ್? ಹೌದಮ್ಮ, ನೀವು ಬ್ಯಾಂಕ್ ನಲ್ಲಿ ತಗೊಂಡಿದ್ದ ಸಾಲ ತೀರಿಸಿಲ್ಲ, ಆ ತೀರ್ಸೋವರೆಗೂ ಈ ಹೊಲ ಉಳೋ ಹಾಗಿಲ್ಲ. ಅಲ್ಲ ಸರ್, ನಮ್ ಕೋಳಿ ಫಾರ್ಮ್ ಬೆಂಕಿಗೆ ಆಹುತಿ ಆಯ್ತು ಅಂತ ಬ್ಯಾಂಕ್ ಕಾಗದ ಬರ್ ತಿಳಿಸಿದ್ನಲ್ಲ. ಆತರ ನಮ್ ಯಾವ ಕಾಗದನು ಬಂದಿಲ್ಲ. ನೋಡಮ್ಮ, ನೀವು ಬ್ಯಾಂಕಿಗೆ ಹಣ ಕಟ್ಟೋವರೆಗೂ ಈ ಹೊಲ ಉಳೋ ಹಾಗಿಲ್ಲ.
ಆ ಮನೇಲಿ ಇರೋ ಹಾಗಿಲ್ಲ. ಇಷ್ಟಕ್ಕೂ ಏನಾದರೂ ಮಾತಾಡಬೇಕು ಅಂತ ಇದ್ರೆ ನಮ್ಮ ಚೇರ್ಮನ್ ಹತ್ರ ಮಾತಾಡಿ. ಇದೆಲ್ಲ ನಿನ್ ಕೆಲ್ಸಾನ? ನಮ್ಮ ಅಪ್ಪಂಗೆ ಮಸ್ಟಾ ಹೊಡೆದು ಲೋನ್ ನ ಗಿಟ್ಟಿಸ್ಕೊಂಡ್ಬಿಟ್ಟೆ. ಕೋಳಿ ಫಾರ್ಮ್ ಸುಟ್ಟೋಗಿದ್ದಕ್ಕೆ ಸರಿ ಹೋಯ್ತು. ಇಲ್ಲ ಅಂದಿದ್ರೆ ಕೋಳಿಗೆ ಆಹಾರ ಅಂತನೋ ಔಷಧಿ ಅಂತನೋ ಇನ್ನು ಎಷ್ಟು ಲಕ್ಷ ನುಂಗಾಗ್ತಿದ್ಯೋ. ಬಾ ಇದೆ ಅಂತ ಇಷ್ಟ ಬಂದಾಗೆಲ್ಲ ಮಾತಾಡ್ಬೇಡ, ನಾನು ಅಂತವಳಲ್ಲ. ಓಹೋ, ನೀನ್ ಎಂತವಳು ಅಂತ ಬೇರೆಯವ್ರಿಗಿಂತ ನನಗ್ ಚೆನ್ನಾಗ್ ಗೊತ್ತು. ನೀನ್ ಎಂಥವ್ನು, ಎಂತೆಂತ ನೀಚ್ ಕೆಲ್ಸ ಮಾಡ್ತಿದ್ಯಾ ಅಂತ ನನಗ್ ಗೊತ್ತಿಲ್ಲ ಅಂತ ತಿಳ್ಕೊಂಡ್ಯಾ? ನನ್ ಗಂಡನ್ನ ಹೊಲಕ್ ಹೋಗದೆ ಇರೋ ಹಾಗೆ ಮಾಡಿ ಬೆಳೆನೆಲ್ಲ ದನಗಳಿಂದ ತುಳಸಿ ನಾಶ ಮಾಡಿಸ್ದೆ. ಅದನ್ನೇ ಕಾರಣವಾಗಿಟ್ಕೊಂಡು ಅಣ್ಣ ತಮ್ಮನ್ನ ಬೇರೆ ಬೇರೆ ಮಾಡಿಸ್ದೆ. ನಾನ್ ಬ್ಯಾಂಕಿಂದ ಸಾಲ ತಗೊಂಡು ಕೋಳಿ ಫಾರ್ಮ್ ಹಾಕೊಂಡ್ರೆ ಅದಕ್ಕೂ ಬೆಂಕಿ ಇಟ್ಟು ಸುಟ್ಟಾಕ್ದೆ. ನಿನಗ್ ಚಳಿ ಆದ್ರೆ ಕಾಡ್ ಮರ ಸುಟ್ಟು ಬಿಸಿ ಮಾಡ್ಕೊ ಅಷ್ಟೇ ಹೊರತು ಬಡವರ್ ಗುಂಡಿಗೆನ ಸುಟ್ಟು ಬಿಸಿ ಮಾಡ್ಕೋಬೇಡ. ಸುಮ್ನೆ ಬಡ್ಕೋಬೇಡ. ಡೇ, ಏನ್ರಿ ಸಿನಿಮಾ ನೋಡ್ದಂಗ್ ಹಂಗ್ ನೋಡ್ತಾ ಇದೀರಾ? ಹೋಗ್ ಜಮೀನ್ ಜಪ್ತಿ ಮಾಡಿ. ಜಪ್ತಿ ಮಾಡ್ತೀನೋ? ಜಪ್ತಿ ಅಂದ್ರೆ ಇರೋ ಈ ಹೊಲನು ನಮಗೆ ಇಲ್ದೇ ಇರೋ ಹಾಗೆ ಮಾಡ್ಬೇಕು ಅಂತ ತಾನೆ ನಿನ್ನ ಅಭಿಪ್ರಾಯ? ಇಷ್ಟು ದಿವಸ ತಿನ್ನಕ್ಕಿಲ್ದೆ ಹಸ್ಕೊಂಡಿದ್ರು ಈ ಭೂತಾಯಿನ ಮಾರ್ಕೊಳ್ಳಿಲ್ಲ. ಯಾಕೊತ್ತಾ? ಈ ಭೂತಾಯಿ ಮೇಲಿರೋ ಭಕ್ತಿಯಿಂದ. ಯಾಕ್ರೋ ಯಾಕ್ರೋ ನನ್ನ ಈ ರೀತಿ ಕಾಡ್ತಾ ಇದ್ದೀರಾ? ಇನ್ನ ಏನ್ ಉಳಿದಿದೆ ನಮ್ಮ ಹತ್ರ ಕಿತ್ಕೊಳಕ್ಕೆ? ಕಿವಿಯಲ್ಲಿ ಓಲೆ ಇಲ್ವಾ? ಕತ್ತಲ್ಲಿ ಕರಿಮಣಿ ಸರ ಇಲ್ವಾ? ಚಂದ್ರಯ್ಯನವರು ಧರ್ಮಾತ್ಮರು, ದೇವ್ರ ಸಮಾನ. ಅಂತವ್ರ ಹೊಟ್ಟೆಲಿ ಇಂಥ ನೀಚ ಹುಡ್ತಾನೆ ಅಂತ ನಾವು ತಿಳ್ಕೊಂಡಿರ್ಲಿಲ್ಲ. ಅವನ ಎಂತ ಕೆಟ್ಟವನಂತ ನಮ್ಗೆ ಇವತ್ತು ಗೊತ್ತಾಯ್ತಮ್ಮ. ನಮ್ ಪ್ರಾಣ ತೆಗಿತೀನಿ ಅಂತ ಹೆದರ್ಸ್ಲಿ, ಸತ್ರ ಒಂದೇ ಸರಿ ತಾನೇ ಸಹಾಯ ಅದು. ಒಬ್ಬ ಬೆಣ್ಮಗಳು ಈ ತರ ಅನ್ನೇ ಆಗ್ತಿದ್ರೆ ನಾವು ನೋಡ್ಕೊಂಡು ಸುಮ್ಮನೆ ಇರಕ್ಕಾಗಲ್ಲ. ಜಾನಕಮ್ಮ, ನೀವು ಧೈರ್ಯವಾಗಿರಿ, ನಿಮ್ ಬೆಂಬಲಕ್ಕೆ ನಾವೆಲ್ಲ ಇದೀವಿ. ಆಟದಲ್ಲೇ ಆಗಲಿ, ಯಾವತ್ತು ನಾನೇ ಗೆಲ್ಲಬೇಕು. ಆದ್ರೂ ನಾನು ಇವತ್ತು ಸೋತೋದೆ. ಸೋತೋರು ಯಾವತ್ತು ಬದುಕಿರ್ಬಾರ್ದು. ಎಸ್, ಬದುಕಿರ್ಬಾರ್ದು. ಅದಕ್ಕೆ ನನ್ನ ಜೊತೆಗೆ ನಾನೇ ಬೆಂಕಿ ಇಟ್ಕೋತೀನಿ. ಹೌದು, ನಾನು ಸಾಯ್ಬೇಕು. ನಾನು ಬದುಕ್ಬಾರ್ದು ಕಣೋ. ಅಷ್ಟ್ರಾಳು ಒಂದು ಹೆಣ್ಣು ನನಗೆ ಇಷ್ಟೋ ಅವಮಾನ ಮಾಡಿದ್ದಾನೆ. ಈ ಊರಿನ ಜನ ಕೂಡ ನನ್ನ ಮಾತು ಮೀರಿ ಅವಳಿಗೆ ಸಹಾಯ ಮಾಡಿದ್ದಾರೆ. ಏಯ್, ನನ್ನ ಜನ್ಮ ಕೊಟ್ಟ ತಂದೆ ಕೂಡ ಅವಳಿಗೆ ಸಹಾಯ ಮಾಡಿದ್ದಾನೆ. ಅವನ್ ಬದುಕಿದ್ರು ಸತ್ತಾಗೆ ಕಣೋ, ಸತ್ತಾಗೆ. ನನಗ್ಯಾರು ಇಲ್ಲ. ನನ್ ಮಾತು ಕೇಳ ರಾಜ. ಏಯ್, ಅದಕ್ಕೆ ನಾನು ಸಾಯ್ಬೇಕು. ನೀ ನನ್ನ ಪ್ರಾಣ ಸ್ನೇಹಿತ ತಾನೆ? ಹೌದು ಕಣೋ. ನೀ ನನ್ನ ಪ್ರಾಣ ಸ್ನೇಹಿತ ತಾನೆ? ತಗೋ, ನಾನು ಈ ಚಿತೆ ಮೇಲೆ ಮಲಗ್ತೀನಿ. ನೀನೆ ನಿನ್ ಕೈಯಾರ ನನ್ನ ಚಿತೆಗೆ ಬೆಂಕಿ. ರಾಜ, ಈ ಚಿತೆ ಮೇಲೆ ಮಲಗಬೇಕಾಗಿರೋದು ನೀನಲ್ಲ. ಆ ಜಾನಕಿಗೆ ಕುಂಕುಮ ಇಟ್ಟು ಕಾಲುಂಗರ ಹಾಕಿ ಬಳೆ ತೊಡಸಿ ತಾಳಿ ಕಟ್ಟದ್ನಲ್ಲ ರಾಮು, ಅವನನ್ನ ಈ ಚಿತೆ ಮೇಲೆ ಮಲಗಿಸ್ತೀನಿ. ನಿನ್ನ ಕೈಯಾರೆ ಕೊಳ್ಳಿ ಇಡಿಸ್ತೀನಿ. ನಿನ್ನ ಎದುರುಗಡೆ ಆ ಜಾನಕಿ ಕುಂಕುಮ ಅಳಿಸ್ಬೇಕು, ತಾಳಿ ಕಿತ್ತಾಕಬೇಕು, ಬಳೆ ಒಡಿಬೇಕು, ಕಾಲುಂಗರ ಕಳಿಸ್ಬೇಕು. ಅವಳು ಬಿಳಿ ಸೀರೆ ಉಟ್ಕೊಂಡು ನರಳುತ್ತಾ ನಿನ್ನ ಮುಂದೆ ಅಳಬೇಕು. ಅಷ್ಟೇ ತಾನೆ? ನಾನ್ ಮಾಡ್ತೀನಿ ರಾಜ, ನಾನ್ ಮಾಡ್ತೀನಿ. ಇಷ್ಟು ಮಾಡ್ಲಿಲ್ಲ ಅಂದ್ರೆ ನಾನು ನಿನ್ ಪ್ರಾಣ ಸ್ನೇಹಿತಾನೆ. ಅಲ್ಲೋ,
ನನ್ನ ಮಗನ ಎತ್ತಿ ಚಿತೆ ಮೇಲೆ ಹಾಕ್ರು. ನನ್ನನ್ನ ಬೇಡ ಅಂದು ಇವನ್ ಕೈಲಿ ತಾಳಿ ಕಟ್ಟಿಸ್ಕೊಂಡು ಅದು ಯಾಕ ಬಾಳ್ತೀಯೋ ನಾನು ನೋಡ್ತೀನಿ. ನಿನ್ನ ಕೊಬ್ಬನ್ನ ಅಡಗಿಸಿ ನಿನ್ನ ನನ್ನ ಕಾಲಡಿಲಿ ಬಿದ್ದಿರೋ ಹಾಗೆ ಮಾಡ್ತೀನಿ. ಅಲ್ಲಿವರೆಗೂ ಈ ಕಂಕಣನ ಬಿಚ್ಚಲ್ಲ. ಇಷ್ಟೆಲ್ಲ ಆದ್ಮೇಲೆ ಈ ಊರ್ನ ಬಿಟ್ಟು ನನ್ನ ಗಂಡನ ಕರ್ಕೊಂಡು ಎಲ್ಲಾದ್ರೂ ದೂರ ಹೋಗೋಣ ಅಂತಿದ್ದೆ. ಆದ್ರೆ ಈಗ ಹೇಳ್ತಿದ್ದೀನಿ, ಎಲ್ಲೂ ಹೋಗಲ್ಲ. ಇಲ್ಲೇ ಈ ಊರಲ್ಲೇ ಇದ್ದು ಹೇಗ್ ಬದುಕ್ತೀನಿ ಅಂತ ತೋರಿಸ್ತೀನಿ. ಎಂತ ಕೆಲಸ ಮಾಡ್ಕೊಬಿಟ್ಟಿವ ರಾಜ, ನಾನು ಎಷ್ಟೋ ಸಲ ಹೇಳಿದೆ ನಿನಗೆ ಕೆಟ್ಟವ್ರು ಸಹವಾಸ ಮಾಡಬೇಡವು ಅಂತ. ಮಗನಿಂದ ತಂದೆಗೆ ಕೊಳ್ಳಿ ಇಡೋದು ವಾಡಿಕೆ, ಆದ್ರೆ ತಂದೆನೆ ಮಗನಿಗೆ ಕೊಳ್ಳಿ ಇಡ್ತಾ ಇದ್ದಾನೆ. ಅಯ್ಯೋ
ಇಂತಹ ಪರಿಸ್ಥಿತಿ ಬಂದ್ಬಿಡ್ತು ನನಗೆ. ಇಂತಹ ದುರ್ಗತಿ ಯಾವ ತಂದೆಗೂ ಬರೋದು ಬೇಡ, ಯಾವ ತಂದೆಗೂ ಬರೋದು ಬೇಡ. ಅಪ್ಪಾಜಿ, ಮುಂದಿನ ಜನ್ಮ ಅಂತ ಏನಾದ್ರೂ ಇದ್ರೆ ನಿಮ್ ಮಗಳಾಗ ಹುಟ್ಟೋ ಭಾಗ್ಯ ಕರುಣಿಸು ಅಂತ ನಾನು ದೇವ್ರಲ್ಲಿ ಪ್ರಾರ್ಥಿಸ್ತೀನಿ ಅಪ್ಪ. ನಾನು ದೇವ್ರಲ್ಲಿ ಪ್ರಾರ್ಥಿಸ್ತೀನಿ.